ಕೇಂದ್ರ ಬಜೆಟ್ 2019 ಈ ಕಾರ್ಯಕ್ರಮಕ್ಕೆ ಮತ್ತೆ ಸ್ವಾಗತ. ಇವತ್ತು ನಮ್ಮ ಈ ಚರ್ಚೆಯನ್ನು ಮಾಡಲಿದ್ದೇವೆ ಸಿಎಸ್ಎಸ್ ನಾಯಕ್ ಜೊತೆ ಹಾಗೂ ಕೆ ಎಸ್ ಬಾಲಚಂದ್ರ ರಾವ್ ಹಾಗೂ ರಾಮ್ ರಾವ್ ಅವರ ಜೊತೆ. ಸರ್, ಇದಾಗ್ಲೇ ಹೇಳ್ತಾ ಓಕೆ, ಒಂದು ಕರೆ ಇದೆ. ಹಲೋ ಹಲೋ, ಹೇಳಿ, ನಿಮ್ಮ ಹೆಸರು ಹೇಳಿ ಸರ್. ಪ್ರವೀಣ್ ಅಂತ. ಪ್ರವೀಣ್ ಅವರೇ, ನಿಮ್ಮ ಪ್ರಶ್ನೆ ಕೇಳಿ. ಇವತ್ತು ನಮ್ದು ಬಜೆಟ್ ಆಯ್ತಲ್ಲ ಮೇಡಮ್. ಹೌದು ಹೌದು. ಹಲೋ, ಹಾ ಕೇಳ್ತಾ ಉಂಟು, ಹೇಳಿ. ಅತಿಥಿಗಳಿಗೆ ಸ್ವಾಗತ. ಇವತ್ತಿದ್ದು ಬಜೆಟ್ ಉಂಟಲ್ಲ, ಅದರಲ್ಲಿ ಕೇಂದ್ರ ಸರ್ಕಾರಿ ನೌಕರಿಗೆ 30 ಲಕ್ಷ ಗ್ರಾಚ್ಯುಟಿ ಕೊಡ್ತಾರಂತ ಹೇಳಿದ್ರಲ್ಲ, ಅದರಲ್ಲಿ ಗ್ರಾಮೀಣ ಅಂಚೆ ನೌಕರ ಬರ್ತದಲ್ಲ ಸರ್? ಯಾವುದು ಗ್ರಾಮೀಣ ಅಂಚೆ ನೌಕರ? ಅದರಲ್ಲೇ ಬರುದಲ್ಲ ಕೇಂದ್ರ ಸರ್ಕಾರ? ಅಲ್ಲಲ್ಲ, ಅದು ಅದು ಕನ್ಫ್ಯೂಷನ್ ಮಾಡ್ತಾರೆ. ಬೆನಿಫಿಟ್ ಉಂಟಾ ಅದರಲ್ಲಿ? ಅಲ್ಲಲ್ಲ, 30 ಲಕ್ಷ ಗ್ರಾಚ್ಯುಟಿ ಕೊಡ್ತಾರೆ ಅಂತ ಹೇಳಿಲ್ಲ ಅವರು. ಅವ್ರು ಏನ್ ಮಾಡಿದ್ರೆ ಅಲ್ವಾ, ಈಗ 7ನೇ ವೇತನ ಆಯೋಗ ಆಯ್ತು ಸರ್. ಹೌದು, ನಾವು ಅಂಚೆ ಕಚೇರಿಯ ದುಡಿಯವರು, ಗ್ರಾಮೀಣ ಅಂಚೆ ನೌಕರ ಅಂತ. ಹೌದು, ನಮಗೆ ಯಾವುದೇ ವೇತನ ಆಯೋಗದ ಇಂಪ್ಲಿಮೆಂಟ್ ಏನೇ ಮಾಡ್ಲಿಲ್ಲ ಅವರು. ಅವರು ಅಲ್ಲಲ್ಲ, ಇವತ್ತಿನ ಬಜೆಟ್ ಅಲ್ಲಿ ಗ್ರಾಚ್ಯುಟಿ ಬಗ್ಗೆ ಹೇಳುದೇನಂದ್ರೆ, ಮುಂಚೆ ರಿಟೈರ್ಡ್ ಆದ ಏಳನೇ ವೇತನ ಆಯೋಗ ಕೇಂದ್ರ ಸರ್ಕಾರದ ನೌಕರಿಗೆ ಎಷ್ಟು ಗ್ರಾಚ್ಯುಟಿ ಬಂದ್ರು ಮುಂಚಿಂದ ಎಕ್ಸಾಮ್ಷನ್ ಇತ್ತದು. ನೌಕರರನ್ನು ಒಂದು ಡಿಪಾರ್ಟ್ಮೆಂಟ್ ಹೇಳುದಿಲ್ಲ. ಅಲ್ಲ, ಅಂಚೆ ಕಚೇರಿ ನೌಕರರ ಕೇಂದ್ರ ಸರ್ಕಾರದ ನೌಕರರಿಗೆ ಬರ್ತದೆ, ಅದು ಅದು ಬೇರೆ ಇದಕ್ಕೆ ಬರುದಿಲ್ಲ. ಯಾಕಂದ್ರೆ ಅವರಿಗೆ ನಿಮ್ಗೆ ಮುಂಚಿಂದ ಎಷ್ಟು ಗ್ರಾಚ್ಯುಟಿ ಬಂದ್ರು ಎಕ್ಸೆಂಪ್ಟೆಡ್ ಅದು. ಈಗ ಪ್ರೈವೇಟ್ ಇದರಲ್ಲಿ, ಬ್ಯಾಂಕ್ ಇದರಲ್ಲಿ ಎಲ್ಲ ದುಡಿಯೋರಿಗೆ ಅವರು ನಿವೃತ್ತಿ ಆದ್ಮೇಲೆ ಮುಂಚೆ ಗ್ರಾಚ್ಯುಟಿ ಎಕ್ಸಾಮ್ಷನ್ ಲಿಮಿಟ್ ಇನ್ಕಮ್ ಟ್ಯಾಕ್ಸ್ 10 ಲಕ್ಷ ಇತ್ತು, ಈಗ 20 ಲಕ್ಷ ಮಾಡಿದ್ದಾರೆ. ಹಾ ಹೇಳಿ ಸರ್. ನಾವು ಸರ್ಕಾರಿ ನೌಕರರಲ್ಲಿ ದುಡಿಯುವವರು, ಅದರಲ್ಲಿ ಗ್ರಾಮೀಣ ಅಂಚೆ ನೌಕರರನ್ನು ಪಂಗಡ ಮಾಡಿದ್ದಾರೆ. ಹಾ ಹಾ, ನನ್ಗೆ ಗೊತ್ತಾಯ್ತು, ನೀವು ಗ್ರಾಮೀಣ ಅಂಚೆ ಅಂದ್ರೆ ಈಗ ಮೇನ್ ಪೋಸ್ಟ್ ಆಫೀಸ್ ಅಲ್ಲ, ಸಬ್ ಪೋಸ್ಟ್ ಆಫೀಸ್ ಅಂತ ಮಾಡ್ತಾರೆ. ಮೆಡಿಕಲ್ ಇಲ್ಲ ನಮಗೆ ಅಲ್ಲಿ ದುಡಿಯುವಾಗ. ಹಾ ಗೊತ್ತಾಯ್ತು. ಮತ್ತೆ ESI ಇಲ್ಲ, ಮತ್ತೆ ನಮಗೆ ಅಲ್ಪ ಸ್ವಲ್ಪ ಸಂಬಳದಲ್ಲಿ ನಮ್ಮನ್ನು ಇಷ್ಟರವರೆಗೆ ದುಡಿಸ್ತಾರೆ. ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ನಾವು ಹೇಳುದು, ನಾವು ಎಲ್ಲ ಈಗ ಆಯುಷ್ಮಾನ್ ಭಾರತ್ ಕೇಂದ್ರ ಸರ್ಕಾರದ ಕಾರ್ಡ್ಗಳು ಬಂತು, ಅದನ್ನು ಬಿಸಿಲಿಗೆ ಗ್ರಾಮೀಣ ಅಂಚೆ ನೌಕರರು ಕೊಡುದು. ನಮಗೆ ಏನಿಲ್ಲ, ಅದರಲ್ಲಿ ಡಿಪಾರ್ಟ್ಮೆಂಟಿನ ಎಲ್ಲ ಸವಲತ್ತುಗಳು ಸಿಗುತ್ತದೆ, ಗ್ರಾಮೀಣ ಅಂಚೆ ನೌಕರಿಗೆ ಯಾವುದು ಇಲ್ಲ. ಅಲ್ಲ, ಅದು ನೀವು ಏನ್ ಗೊತ್ತಾ, ಇದು ಬಜೆಟ್ ನಲ್ಲಿ ಮೆಡಿಕಲ್ ಸಹ ಇಲ್ಲ. ಇದು ನೋಡಿ, ಯಾವುದು ಇಲ್ಲ. ನಾವು ನಮ್ದು ಪರಿಸ್ಥಿತಿ ಹೇಳಿದ್ರೆ, 3 ಲಕ್ಷ ಜನ ನಾವು ಗ್ರಾಮೀಣ ನೌಕರರು ಇದ್ದು ಬಹಳ ಒಂದು ನಿಮ್ಮ ಒಂದು ನನಗೆ ಶೋಚನೀಯ ಪರಿಸ್ಥಿತಿ ಸರ್. ನೀವು ಮಾಧ್ಯಮದವರು, ನೀವು ಎಲ್ಲರೂ ನಮಗೆ ಒಂದು ನ್ಯಾಯ ದೊರಕಿಸಿಕೊಡಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ಬೇಕು. ಇದು ನಮ್ದು 3 ಲಕ್ಷ ಜನರ ಒಂದು, ಅಷ್ಟು ಜನರ ಒಂದು ಇದು. ಅಲ್ಲ, ಇದು ನೀವು ಮಾಧ್ಯಮದ ಮುಖಾಂತರ ನಮ್ಮ ಗ್ರಾಮೀಣ ಅಂಚೆ ನೌಕರರಿಗೆ ಏನು ಸವಲತ್ತುಗಳು ಸಿಗುತ್ತದೆ, ನಮ್ಮ ಬಗ್ಗೆ ಹೋರಾಡಬೇಕಾಗಿ ತಮ್ಮಲ್ಲಿ ಕಳಕಳಿಯಾಗಿ ವಿನಂತಿಸಿಕೊಳ್ಳುತ್ತೇವೆ. ಇದರಲ್ಲಿ ಯಾರ ಕೈ, ಯೂನಿಯನ್ ಕೈಯ, ಇದರಲ್ಲಿ ನಮ್ಗೆ ಗೊತ್ತಾಗ್ಬೇಕು ಸರ್. ಈಗ ನಮಗೆ ನೀವೇ ನೋಡಿ, ಪ್ರಶ್ನೆ ಯಾವಾಗಲೂ ಬ್ರೀಫ್ ಇರ್ಬೇಕು. ನೀವು ಕೇಳ್ತಾ ಹೋದ್ರೆ ನಮ್ಗೆ ಆನ್ಸರ್ ಹೇಳಲಿಕ್ಕೆ ಆಗುದಿಲ್ಲ. ನೀವು ಪ್ರಶ್ನೆ ಆಯ್ತಾ, ನಿಮ್ ಪ್ರಶ್ನೆ ಕೇಳಿ ಆಯ್ತಾ, ಯಾಕಂದ್ರೆ ಪ್ರಶ್ನೆ ನೀವು 2-3-5 ನಿಮಿಷ ಕೇಳಿದ್ರೆ ನಮ್ಗೆ ಆನ್ಸರ್ ಹೇಳಲಿಕ್ಕೆ ಆಗುದಿಲ್ಲ. ನಿಮ್ಮ ಕ್ವಶನ್ ನಮ್ಗೆ ಅರ್ಥ ಆಯ್ತು ನೋಡಿ, ನಿಮ್ಮ ಕ್ವಶನ್ ಅಲ್ಲಲ್ಲ, 1 ನಿಮಿಷ, ನಿಮ್ಮ ಕ್ವಶನ್ ಅರ್ಥ ಆಯ್ತು. ಈಗ ನೀವು ಫೋನ್ ಇಡಿ, ನಾವು ಆನ್ಸರ್ ಹೇಳ್ತೇವೆ, ನೀವು ಟಿವಿಯಲ್ಲಿ ನೋಡಿ. ಈಗ ವಿಷಯ ಅಂತ ಹೇಳಿದ್ರೆ, ಇವರು ಕ್ವಶನ್ ಏನಂತ ಹೇಳಿದ್ರೆ, ಅವರು ಗ್ರಾಮೀಣ ಅಂಚೆ ನೌಕರರು ಅಂತ ಹೇಳಿದ್ರೆ ಈ ರೆಗ್ಯುಲರ್ ಎಂಪ್ಲಾಯಿ ಅಲ್ಲ, ಸಬ್ ಕಾಂಟ್ರಾಕ್ಟ್ ಅಲ್ಲ, ಗ್ರಾಮೀಣ ಅಂಚೆ ಅಂತ ಅದಕ್ಕೆ ಬೇರೆ ಒಂದೊಂದು ಸ್ಕೀಮ್ ಉಂಟು ಸರ್ಕಾರದ್ದು. ಅದು ಗೊತ್ತಾಯ್ತು ನಮ್ಗೆ, ಸಬ್ ಪೋಸ್ಟ್ ಆಫೀಸ್ ಹಳ್ಳಿಯಲ್ಲಿ ಅಲ್ಲೆಲ್ಲ ಮಾಡ್ತಾರೆ ಅವ್ರು, ಅಂದ್ರೆ ಜನರಿಗೆ ಒಂದು ಒಳ್ಳೆ ಒಂದು ಸೇವೆ ಕೊಡ್ಲಿಕ್ಕೆ. ಅವ್ರು ಹೇಳುದೇನಂದ್ರೆ, ಗ್ರಾಮೀಣ ಅಂಚೆ ನೌಕರರಿಗೆ ಇದೆಲ್ಲ ಯಾವುದೇ ಸೌಲಭ್ಯ ಇಲ್ಲ, ಬೇರೆ ಸರ್ಕಾರದ ನೌಕರರಿಗೆ ಅವರಿಗೂ ತಾರತಮ್ಯ ಆಗ್ತಾ ಉಂಟು. ಅದನ್ನು ಸರಿ ಮಾಡ್ಲಿಕ್ಕೆ ಮಾಧ್ಯಮದ ಮುಖಾಂತರ ನಾವೇನು ಮಾಡ್ಲಿಕ್ಕೆ ಆಗುದಿಲ್ಲ. ಅವ್ರು ಏನ್ ಮಾಡ್ಬೋದು ಅಂತ ಹೇಳಿದ್ರೆ, ಅವ್ರದ್ದು ಯಾವ್ದಂದ್ರೆ ಅವರ ಸಂಘಟನೆಯನ್ನು ಮಾಡಿ, ಸಂಘಟನೆ ಮುಖಾಂತರ ಅವರು ಒಂದು ಮನವಿಯ ಅರ್ಜಿಯ ಕೊಟ್ಟು ಅಥವಾ ಕೋರ್ಟ್ ಅಲ್ಲಿ ಮಾಡ್ಬೋದು. ಅಲ್ಲಿ ಮುಂದೆ ಹೋಗ್ಬೇಕು, ವಿನಾ ನಾವು ಮಾಧ್ಯಮದಲ್ಲಿ ನಾವು ಅದಕ್ಕೆ ಏನ್ ಮಾಡ್ಲಿಕ್ಕೆ ಆಗುದಿಲ್ಲ. ಬಟ್ ಮಾಧ್ಯಮದಲ್ಲಿ ಒಂದಂದ್ರೆ ಅವರ ಬಗ್ಗೆ ಒಂದು ನಾವು ಏನ್ ಹೇಳ್ತಾರೆ, ಒಂದು ಸಿಂಪತಿ ದಾಟ್ ವಿ ಕ್ಯಾನ್. ಅವರಿಗೆ ಹೇಳುದು 100% ಕರೆಕ್ಟ್. ಯಾಕಂದ್ರೆ ಸಮಾನ ವೇತನ, ಈಗ ನೋಡಿ, ಸೈನಿಕರಿಗೆ 1 ರ್ಯಾಂಕ್ 1 ಪೆನ್ಷನ್ ಅಲ್ವಾ, ಅದೇ ರೀತಿ ಕೊಡ್ತಾ ಇದ್ದಾರೆ. ಅದೇ ರೀತಿ ಇವರಿಗೆ ಕೂಡ ಅವರು ಬೆನಿಫಿಟ್ ಕೊಡ್ಬೇಕಂತ ಹೇಳುದು. ಈಗ ಅಂಗನವಾಡಿ ಅವರಿಗೆ ನೋಡಿ, ಒಂದು 50% ಅವರ ವೇತನ ಹೆಚ್ಚು ಮಾಡಿದ್ದಾರೆ. ಅದು ಬಹಳ ಒಂದು ಒಳ್ಳೆಯ ಕೆಲಸ ಮಾಡಿದ್ದಾರೆ ಬಜೆಟ್ ಅಲ್ಲಿ. ಅದೇ ರೀತಿ ಇವರು ಹೇಳಿದ ಗ್ರಾಮೀಣ ಅಂಚೆಯ ವಿಷಯದಲ್ಲಿ, ಅವರು ಅದನ್ನು ಅವರ ಒಂದು ಸಂಘಟನೆ ಮಾಡಿ ಅದರ ಮುಖಾಂತರ ಅವರು ಒಂದು ರೆಪ್ರೆಸೆಂಟೇಷನ್ ಮಾಡುದು, ಅಥವಾ ರೆಪ್ರೆಸೆಂಟೇಷನ್ ಆಗದಿದ್ರೆ ಕೋರ್ಟ್ ಅಲ್ಲಿ ಒಂದು ದಾವೆ ಹೂಡುದು,
ಹಾಗೆ ಏನಾದರೂ ಮಾಡಿದರೆ ಅದಕ್ಕೇನಾದರೂ ಅವರಿಗೊಂದು ಪರಿಹಾರ ಸಿಗ್ಬೋದು ಅಂತ ನಾನು ಬಹಳ ಒಂದು ಅವರ ಒಂದು ಕಳಕಳಿ ಎಂದು ನಮಗೆ ಅರ್ಥ ಆಗಿದೆ. ಅದನ್ನು ನಾವು ನಾವು ಇಲ್ಲಿ ಯಾರಿಗೆ ಮಾಧ್ಯಮದಲ್ಲಿ ಏನಂದ್ರೆ ಇದು ನಾವು ತಿಳುವಳಿಕೆ ಕೊಡ್ಬೋದು ವಿನ ಜನರಿಗೆ ನಾವು ಇಲ್ಲಿಂದ ಏನು ಇದು ರೆಪ್ರೆಸೆಂಟ್ ಮಾಡಿ ಮೇಲೆ ಹೋಗ್ತಾರಂತ ಅವರ ಒಂದು ತಪ್ಪು ಅಭಿಪ್ರಾಯ ಇದ್ರೆ ಅದು ಅವರು ಸರಿ ಮಾಡ್ಕೊಳ್ಬೇಕು. ಅವರ ಯೂನಿಯನ್ ಮುಖಾಂತರವ ಅಥವಾ ಅವರ ಸಂಘಟನೆ ಮುಖಾಂತರವ ಅವರ ಒಂದು ಅರ್ಜಿ ಕೊಟ್ಟು ಮುಂದುವರಿಬೇಕು ಅಥವಾ ಅವರೇನಾದರೂ ಒಂದು ದಾವೆ ಹೂಡಬೇಕಾಗ್ತದೆ. ಅದಕ್ಕೆ ಸಂಘಟನೆ ಮುಖಾಂತರ ಹೋಗ್ಬೇಕು, ಒಬ್ಬರೊಬ್ಬರು ಹೋದ್ರೆ ಆಗುದಿಲ್ಲ. ಹೇಳಿದ ಹಾಗೆಯೇ ನಿಮ್ಮ ಸಂಘಟನೆ ಮೂಲಕ ಅಥವಾ ನಿಮ್ಮ ರೆಪ್ರೆಸೆಂಟೇಷನ್ ಮೂಲಕ ನೀವು ನಿಮ್ಮ ಕಳಕಳಿಯ ವಿನಂತಿ ಏನಿದೆ ಅದನ್ನ ನೀವು ತಗೊಂಡು ಹೋದ್ರೆ ಖಂಡಿತ ನಿಮ್ಗೆ ಸೂಕ್ತ ಪರಿಹಾರ ಸಿಗ್ತದೆ ಅಂತ ನಾವೆಲ್ಲ ಭಾವಿಸ್ತೀವಿ, ನಾವೆಲ್ಲ ಆಶಿಸ್ತೇವೆ ಅದರ ಬಗ್ಗೆ. ಇನ್ನೊಂದು ಕರೆ ಇದೆ. ಹಲೋ ಹಲೋ, ಕಲ್ಲೂರಾಯರ್ ಮಾತಾಡುದು ಸರ್. ನಿಮ್ಮ ಹೆಸರು? ಕಲ್ಲೂರಾಯರ್ ಮಾತಾಡುದು, ಲೋಹಿತ್ ನಗರದಿಂದ. ಓಕೆ ಕಲ್ಲೂರಾಯರ್, ನಿಮ್ಮ ಪ್ರಶ್ನೆ ಕೇಳಿ. ಕಲ್ಲೂರಾಯರು, ಹಾ ಇದು ಎಸ್ ಎಸ್ ನಾಯಕನವರಿಗೆ ಕ್ವಶನ್. ಕೇಳಿ, ನಾಯಕನವರಿಗೆ ಕ್ವಶನ್. ನಮಸ್ಕಾರ ಕಲ್ಲೂರಾಯರಿಗೆ, ನಮ್ಮ ರೋಟರಿ ಮ್ಯಾಂಗ್ಳೂರ್ ಈಸ್ಟ್ ಪಾಸ್ಟ್ ಪ್ರೆಸಿಡೆಂಟ್. ಇಷ್ಟು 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 ಒಳ್ಳೆ ಬಜೆಟ್ ಬಜೆಟ್ ಬಂದು ಕೂಡ ಶೇರ್ ಮಾರ್ಕೆಟ್ ಜಂಪ್ ಏನ ಆಗ್ಲಿಲ್ಲ ಅಂತ ಒಂದು ಕ್ವಶನ್. ಎರಡನೇದು, ಮೊದಲು ಒಂದು ವರ್ಷ ಕಳೆದ ನಂತರ ಕ್ಯಾಪಿಟಲ್ ಗೇನ್ ಟ್ಯಾಕ್ಸ್ ಕಳೆದ ವರ್ಷ ಇಂಟ್ರೊಡ್ಯೂಸ್ ಮಾಡಿದ್ರು, ಅದು ಇದು ಕಂಟಿನ್ಯೂ ಆಗ್ತದಾ ಅಲ್ಲ ಕ್ಯಾನ್ಸಲ್ ಮಾಡಿದಾರ ಅಂತ ಅದ್ರ ಕುರಿತು ಹೇಳ್ಬೇಕು. ಬಹಳ ಒಳ್ಳೆ ಕ್ವಶನ್ ಕಲ್ಲೂರಾಯರಿಗೆ. ಈಗ ಶೇರ್ ಮಾರ್ಕೆಟ್ ಯಾಕೆ ಬಜೆಟ್ ಇಂದ ಇಂಪ್ರೂವ್ ಆಗ್ಲಿಲ್ಲ, ಒಮ್ಮೆಲೆ ಬೊನಾನ್ಸ ಜಾಸ್ತಿ ಆಗ್ಲಿಲ್ಲ ಅಂತ ನಿಮ್ಮ ಕ್ವಶನ್. ನೋಡಿ, ಶೇರ್ ಮಾರ್ಕೆಟಿಗೂ ನಮ್ಮ ಬಜೆಟಿಗೂ ಲಿಂಕ್ ಇರ್ತದೆ. ಯಾವಾಗ ಈ ಬಜೆಟ್ ಅನ್ನೋದು ಇಂಟರಿಮ್ ಬಜೆಟ್, ಈಗ ನಾಲ್ಕು ತಿಂಗಳ ನಂತರ ಬೇರೆ ಸರ್ಕಾರ, ಇದೇ ಸರ್ಕಾರ ಪುನರ್ ಆಯ್ಕೆ ಆಗ್ಬೋದು ಅಥವಾ ಬೇರೆ ಸರ್ಕಾರ ಕೂಡ ಬರ್ಬೋದು. ಆದ್ದರಿಂದ ಶೇರ್ ಮಾರ್ಕೆಟ್ನಲ್ಲಿ ನೌ ಇಟ್ ಈಸ್ ಅನ್ಸರ್ಟೆಂಟಿ, ಆದ್ದರಿಂದ ಅದರಿಂದಾಗಿ ಶೇರ್ ಮಾರ್ಕೆಟ್ ಈಗ ಜಂಪ್ ಆಗಲಿಕ್ಕೆ ಸಾಧ್ಯ ಇಲ್ಲ. ಒಂದು ಎರಡನೇದಾಗಿ ಏನಂತ ಹೇಳಿದರೆ, ಶೇರ್ ಮಾರ್ಕೆಟ್ ಜಂಪ್ ಆಗುವಂಥ ಎಸ್ ಒ ಪಿಸ್ ಏನಾದರೂ ಈಗ ಕೊಟ್ಟರೆ ಮಾತ್ರ ಅದರ ಪ್ರಕಾರ ಆಗ್ತದ್ವಿನ, ಅದರಿಂದಾಗಿ ಇಲ್ದಿದ್ರಾಗ ಈಗ ರಿಸಲ್ಟ್ ಬರುವ ಟೈಮ್ ಈ ಡಿಸೆಂಬರ್, ಇದು ಕ್ವಾರ್ಟರ್ ರಿಸಲ್ಟ್ ಏನೆಲ್ಲ ಬರ್ತದೆ ಅದರಿಂದಾಗಿ ನಮ್ಮ ಶೇರ್ ಮಾರ್ಕೆಟ್ ಇತ್ತೀಚೆಗೆ ಮೊನ್ನೆಯಿಂದ ಸ್ವಲ್ಪ ಕಮ್ಮಿ ಹೋದದ್ದಿಗೆ ಹೆಚ್ಚಾಗಿದೆ. ಎರಡು ಮೂರು ಮೊನ್ನೆ 600 ಪಾಯಿಂಟ್ ಏನೋ ಹೆಚ್ಚಾಗಿದೆ, ಇವತ್ತು ನಾಮಿನಲ್ ಒಂದು 200 ಪಾಯಿಂಟ್ ಒಳಗೆ ಮಾತ್ರ ಜಾಸ್ತಿ ಆದದ್ದು. ಈ ಶೇರ್ ಮಾರ್ಕೆಟ್ ಇದಾಗಬೇಕಾದ್ರೆ ಈಗ ಹೊಸ ಸರ್ಕಾರ ಬಂದು ಅವರ ಯೋಜನೆಗಳನ್ನು ಹಾಕಿ ಅದರದ್ದು ಪ್ರಕಾರ ಒಂದು ಪಾಲಿಸೀಸ್ ಕಂಟಿನ್ಯೂ ಮಾಡಿದರೆ ಆವಾಗ ಶೇರ್ ಮಾರ್ಕೆಟ್ ಜಂಪ್ ಆಗುದಾ ಅಥವಾ ಕೆಳಗೆ ಹೋಗುದಾ ಒಂದು ಇದಾಗ್ತದೆ. ದಿಸ್ ಈಸ್ ಓನ್ಲಿ ಎ ಟ್ರಾನ್ಸಿಷನ್ ಪೀರಿಯಡ್ ಆ್ಯಂಡ್ ದಿಸ್ ಈಸ್ ಓನ್ಲಿ ಇಂಟರಿಮ್ ಬಜೆಟ್. ಇನ್ ದ ಇಂಟರಿಮ್ ಬಜೆಟ್ ಪೀಪಲ್ ಕಾಂಟ್ ಎಕ್ಸ್ಪೆಕ್ಟ್ ಆಲ್ ದೀಸ್ ಏನು ಹೇಳ್ತಾರೆ, ಈ ಒಂದು ಬೊನಾನ್ಸ ಬಿಟ್ಟರು ಇಂಡಿವಿಜುವಲ್ ಮತ್ತು ಬಿಟ್ಟರೆ ಬೇರೆ ಒಂದು ಪಾಲಿಸಿ ಮ್ಯಾಟರ್ಸ್ ಎಲ್ಲ ಹೆಚ್ಚು ಬೊನಾನ್ಸ ಈಗ ಬರಲಿಲ್ಲ. ಆದ್ದರಿಂದ ಅದು ಶೇರ್ ಮಾರ್ಕೆಟಿಗೆ ಅಷ್ಟು ಇದಾಗಲಿಲ್ಲ. ಅದು ಮುಂದೆ ಒಂದು ಸ್ಥಿರ ಸರ್ಕಾರ ಬಂದು ಅವರು ಹೊಸ ಬಜೆಟನ್ನು ಕಂಟಿನ್ಯೂ ಮಾಡಿ ಅವ್ರದ್ದು ಏನಾದರೂ ಆ್ಯಡ್ ಮಾಡಿದರೆ ಆವಾಗ ಶೇರ್ ಮಾರ್ಕೆಟಿಗೆ ಬೂಸ್ಟ್ ಸಿಗುವ ಚಾನ್ಸ್ ಉಂಟು. ಮತ್ತೆ ಇನ್ನೊಂದು ಪ್ರಶ್ನೆ ಕೇಳಿದ್ರು, ಕ್ಯಾಪಿಟಲ್ ಗೇನ್ಸ್ ಲಾಸ್ಟ್ ಟೈಮ್ 100,000 ಟ್ಯಾಕ್ಸ್ ಇದೆ ಅಂತ ಹೇಳಿದ್ರು, ಈ ಸಲ ಕ್ಯಾನ್ಸಲ್ ಮಾಡಿದಾರ ಅದರನ್ನ? ಇಲ್ಲ ಇಲ್ಲ ಇಲ್ಲ, ಯಾಕಂದ್ರೆ ನೀವು ಹೇಳುದು ಲಾಂಗ್ ಟರ್ಮ್ ಕ್ಯಾಪಿಟಲ್ ಗೇನ್ ವಿಷಯ, ಲಾಂಗ್ ಟರ್ಮ್ ಕ್ಯಾಪಿಟಲ್ ಗೇನ್ ಇದ್ ವಿಷಯದಲ್ಲಿ ಈ ಸರಿ ಕ್ಯಾನ್ಸಲ್ ಮಾಡಲಿಲ್ಲ. ಓಕೆ, ಸೊ ಇನ್ನು ಅಪ್ ಟು 1,00,000 ವರೆಗೆ ಎಕ್ಸೆಂಪ್ಷನ್ ಉಂಟು, ಇನ್ ಎಕ್ಸೆಸ್ ಆಫ್ 1,00,000 ಮಾತ್ರ ನಿಮಗೆ ಟ್ಯಾಕ್ಸ್ ಬರ್ತದೆ. ಅದು ಶಾರ್ಟ್ ಟರ್ಮ್, ಅದು ಲಾಂಗ್ ಟರ್ಮ್ ಆಗುದಿಲ್ಲ. ಮುಂಚಿಂದ ಅದು 15% ಉಂಟು, ಅದರ ಪ್ರಕಾರ ಮಿನಿಮಮ್ ಹೋಲ್ಡಿಂಗ್ ಪೀರಿಯಡ್ 12 months, 12 months, 1 year. ಹೌದು, ಮತ್ತೆ ಹೆಚ್ಚಿನವ್ರು ಏನಂದ್ರೆ ಈ ಶೇರ್ ಮಾರ್ಕೆಟ್ ಟ್ರೇಡಿಂಗ್ ಅಂದ್ರೆ ಕೂತು ಉಂಡರೆ ಕುಡಿಕೆ ಹಣವಿದ್ದರೂ ಸಾಲದು ಅಂತ ಹೇಳ್ತಾರೆ. ಇನ್ನು ಶೇರ್ ಮಾರ್ಕೆಟ್ನಲ್ಲಿ ಟ್ರೇಡಿಂಗ್ ಮಾಡಿ ಅವರಿಗೆ ಹಣಕ್ಕೆ ಅವರಿಗೆ ಟ್ಯಾಕ್ಸ್ ಎಕ್ಸೆಂಪ್ಷನ್ ಕೊಡ್ಲಿಕ್ಕಂದ್ರೆ ಆಗುದಿಲ್ಲ. ಇನ್ವೆಸ್ಟರ್ಸಿಗೆ ಲಾಂಗ್ ಟರ್ಮ್ ಮಾಡುವವರಿಗೆ ಅದು ಬೆನಿಫಿಟ್ ಕೊಡಬೇಕು. ಮತ್ತೆ ನಮ್ಮ ತಲೆಯಲ್ಲಿ ಏನಂದ್ರೆ ಯಾವುದಕ್ಕೂ ಎಲ್ಲ ಎಕ್ಸೆಂಪ್ಷನ್ ಕೊಡಬೇಕು, ಟ್ಯಾಕ್ಸೇ ಹಾಕಬಾರ್ದು ಅಂತೇಳಿ. ಈಗ ಲಾಂಗ್ ಟರ್ಮ್ ಕ್ಯಾಪಿಟಲ್ ಗೇನ್ ಆದರೆ ಅದರಲ್ಲಿ 100,000 ಬೇಸಿಕ್ ಎಕ್ಸೆಂಪ್ಷನ್ ಕೊಟ್ಟು ಅದಕ್ಕಿಂತ ಜಾಸ್ತಿ ಇನ್ಕಮ್ ಬಂದರೆ 10%, ವೈ ವಿ ಶುಡ್ ಫಿಯರ್? ಯಾಕಂದ್ರೆ ವೆನ್ ವಿ ಆರ್ ಗೆಟಿಂಗ್ ಬೆನಿಫಿಟ್ ಲೆಟ್ ಅಸ್ ಪೇ ಟ್ಯಾಕ್ಸ್. ಹಲೋ ಹಲೋ ಹೇಳಿ. ಹಲೋ ಸರ್, ನಿಮ್ಮ ಹೆಸರು? ಹಲೋ ಹಲೋ ಹಲೋ, ಕೇಳ್ತಾ ಉಂಟು ಹೇಳಿ. ಹಲೋ ಹಲೋ, ನಮಸ್ಕಾರ. ನಮಸ್ತೆ ಸರ್, ನಿಮ್ಮ ಹೆಸರು ಹೇಳಿ. ಸರ್, ಈಗ ಸ್ಟಾರ್ಟ್ ಅಪ್ ಬಿಸ್ನೆಸ್ಗೆ
ಕೇಳಿ ಕೇಳಿ, ನಾನು ಸಂದೇಶ್ ಪೈ ಮಾತಾಡುದು ಪದವಿನ ಅಂಗಡಿಯಿಂದ. ಕೇಳಿ ಕೇಳಿ, ಸ್ಟಾರ್ಟ್ಅಪ್ ಬಿಸ್ನೆಸ್ ಗೆ ಈ ಬಜೆಟ್ ನಲ್ಲಿ ಯಾವ್ದಾದ್ರು ವಿನಾಯಿತಿ ಅಥವಾ ಅದಕ್ಕೆ ಯಾವ್ದಾದ್ರು ಒಂದು ನಿಧಿಯನ್ನು ತೆಗೆದಿಟ್ಟಿದ್ದಾರೆ? ಹೌದು, ಈಗ ಸ್ಟಾರ್ಟ್ಅಪ್ ಗೆ ಆಲ್ರೆಡಿ ಅದಕ್ಕೆ ಪ್ರೊವಿಷನ್ ಉಂಟಲ್ಲ, 3 out of 7 years. ನೀವು ಲಾಸ್ಟ್ ಇಯರ್ ಕಂಟಿನ್ಯೂ ಅದೇ ಕಂಟಿನ್ಯೂ ಆಗಿದೆ, ಈಗ 3 out of 7 years ನಿಮ್ಗೆ ಟ್ಯಾಕ್ಸ್ ಎಕ್ಸೆಂಪ್ಷನ್ ಉಂಟು ಸ್ಟಾರ್ಟ್ಅಪ್ ಗೆ. ಇನ್ನೊಂದು ಒನ್ ಸ್ಟೆಪ್ ಅಹೆಡ್ ಇದ್ದಾರೆ ಏನಂತ ಹೇಳಿದ್ರೆ, ಮುಂಚೆ 2 crore 250 crores ಟರ್ನ್ಓವರ್ಗೆ ಆನ್ಯುವಲ್ ಟರ್ನ್ಓವರ್ ಇರುವವರಿಗೆ ಟ್ಯಾಕ್ಸ್ ರೇಟ್ 30% ಇಂದ 25% ಇತ್ತು. ಈಗ ಸ್ಟಾರ್ಟ್ಅಪ್ ನವರು ಮಾಡಿದ್ರೆ, ಇವನ್ ಇಫ್ ಯು ಎಕ್ಸಿಡ್ ಮೋರ್ ದ್ಯಾನ್ 250 crore ಟರ್ನ್ ಓವರ್, ಯುವರ್ ಟ್ಯಾಕ್ಸ್ ರೇಟ್ ಇನ್ಸ್ಟೆಡ್ ಆಫ್ 30% ಇಟ್ ಈಸ್ ರೆಡ್ಯೂಸ್ ಟು 25%. ಮತ್ತೆ ನಿಮಗೆ 3 out of 7 years ನಿಮಗೆ ಟ್ಯಾಕ್ಸ್ ಎಕ್ಸೆಂಪ್ಷನ್ ಮುಂಚೆ ಇತ್ತು, ಅದೇ ನಿಮಗೆ ಕಂಟಿನ್ಯೂ ಆಗ್ತದೆ. ಅದಕ್ಕಿಂತ ಬೇರೆ ಯಾವ್ದಾದ್ರು ಒಂದು ಫಂಡಿಂಗ್ ಸಬ್ಸಿಡಿಯಲ್ಲಿ ಲೋನ್ ಸಿಗುವಾಗ ಏನಾದ್ರೂ ಅದೆಲ್ಲ ನೀವು ಉಂಟು, ಅದೆಲ್ಲ ನಿಮ್ಗೆ ನೋಡಿ ಸಬ್ಸಿಡಿದು ಬೇರೆ ಎಲ್ಲ ಸ್ಕೀಮ್ ಉಂಟಲ್ಲ, ದಟ್ ಈಸ್ ಅಪ್ಲಿಕೇಬಲ್ ಟು ಸ್ಟಾರ್ಟ್ಅಪ್ಸ್ ಆಲ್ಸೋ. ಈಗ ಸ್ಟಾರ್ಟ್ಅಪ್ ಗೆ ನಿಮ್ಗೆ ಸ್ಟ್ಯಾಂಡ್ ಅಪ್ ಇಂಡಿಯಾ ಸ್ಕೀಮ್ ಉಂಟು, ನಿಮ್ಗೆ ಇದು ಸ್ಟಾರ್ಟ್ಅಪ್ ಸ್ಕೀಮ್ ಉಂಟು, CGTSM ಸ್ಕೀಮ್ ಉಂಟು, ಸಬ್ಸಿಡಿ ಸ್ಕೀಮ್ ಉಂಟು, ಎಲ್ಲ ಸ್ಕೀಮ್ ಜನರಲ್ ಯಾವ್ದುಂಟು ದಟ್ ಈಸ್ ಆಲ್ಸೋ ಅಪ್ಲಿಕೇಬಲ್ ಟು ಯುವರ್ ಸ್ಟಾರ್ಟ್ಅಪ್ಸ್. ಆದ್ರೂ ನಮ್ಗೆ ಈ ಸಾರಿ ಬಹಳ ಖುಷಿ ಆಯ್ತು, 5 lakh ಒಂದು ಟ್ಯಾಕ್ಸ್ ಎಕ್ಸೆಂಪ್ಷನ್ ಕೊಟ್ಟಿರುವಂತದ್ದು. ಸಾಧಾರಣವಾಗಿ ಇಷ್ಟು ಹಿಸ್ಟ್ರಿಯಲ್ಲಿ ಯಾವ ಗವರ್ಮೆಂಟ್ ಕೊಟ್ಟಿರ್ಲಿಕ್ಕಿಲ್ಲ. ಆದ್ರೆ ಒಂದು ಗವರ್ಮೆಂಟ್ ಗೆ ನಾವು ಪ್ರಾರಂಭದಲ್ಲಿ ಅಲ್ಲ, ಪ್ರಾರಂಭದಲ್ಲಿ ಹೇಳಿದೆ ನಾನು 5 lakh ಇನ್ಕಮ್ ಇರುವವರಿಗೆ ಮಾತ್ರ. ಈಗ ನಿಮ್ದು 6 lakh ಆದ ಕೂಡಲೇ ಆ ಬೇಸಿಕ್ ಎಕ್ಸೆಂಪ್ಷನ್ ಹೋಗ್ತದೆ, 2.5 lakh ನೀವು ಟ್ಯಾಕ್ಸ್ ಕಟ್ಟಬೇಕಾಗ್ತದೆ, ಅದೊಂದು ನಿಮ್ಮ ಮನಸ್ಸಿನಲ್ಲಿ ಇರಲಿ. ನೋಡಿ, ನಾವು ದೊಡ್ಡದು ಸ್ವಲ್ಪ ಆದ್ರೂ ಗವರ್ಮೆಂಟ್ ಕಟ್ಟಬೇಕಲ್ಲ. ಈ ರೀತಿ ಪ್ರತಿಯೊಬ್ಬರು ನಮ್ಮ ಭಾರತೀಯ ಪ್ರಜೆಗಳು ಎಣಿಸಿದ್ರು ಉಂಟಲ್ಲ, ನಿಜವಾಗಿ ನಮ್ಮ ಒಂದು ದೇಶಕ್ಕೆ ಒಂದು ಒಳ್ಳೆಯ ಒಂದು ಕೊಡುಗೆ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ಹೌದು, ಆದ್ರೆ ನಾವು ಹೇಳುದು ಮಧ್ಯಮ ವರ್ಗದವರಿಗೆ ಸ್ವಲ್ಪ ಆದ್ರೂ ರಿಲ್ಯಾಕ್ಸೇಷನ್ ಸಿಕ್ಕಿತ್ತು ಅಂತ ಹೇಳಬಹುದು. ನಿಜವಾಗಿ ನಿಜವಾಗಿ ಇದು ಶ್ಲಾಘನೀಯ. ಸ್ವಲ್ಪ ಆದ್ರೂ ಟ್ಯಾಕ್ಸ್ ಕಟ್ಟುದು ಕಟ್ಟಬೇಕು, ನಾವು ಟ್ಯಾಕ್ಸ್ ಕಟ್ಟದೆ ಸರ್ಕಾರ ನಡಿಬೇಕು ಅನ್ನುವಂಥದ್ದು ಅದೊಂದು ಮೂರ್ಖತನ ಅಂತ ಹೇಳಬಹುದು. ಇಂಗ್ಲಿಷ್ ಅಲ್ಲಿ ಒಂದು ಗಾದೆ ಉಂಟಲ್ಲ, ಎವ್ರಿಬಡಿ ವಾಂಟ್ಸ್ ಟು ಗೋ ಟು ಹೆವನ್ ಬಟ್ ನೋ ಬಡಿ ವಾಂಟ್ಸ್ ಟು ಡೈ ಅಂತ. ಸ್ವಲ್ಪ ಟ್ಯಾಕ್ಸ್ ಕೂಡ ಕಟ್ಟಬೇಕು, ಅವಾಗ ಮಾತ್ರ ಕಟ್ಟುದಿಲ್ಲ ಅಂತ ಹೇಳುದು ಅದೊಂದು ಮೂರ್ಖತನ ಅಂತ ನಾವು ತಿಳ್ಕೋಬಹುದು. ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ನಮ್ಮ ಗವರ್ನಮೆಂಟ್ ಗೆ ಪಾಕಿಸ್ತಾನಕ್ಕಲ್ಲ. ಸರ್, ನಿಮ್ಮ ಪ್ರಶ್ನೆಗೆ ಧನ್ಯವಾದಗಳು. ಸರ್, ಈಗ ಮಧ್ಯಮ ವರ್ಗದವರಿಗೆ ನಾವು ತೆರಿಗೆ ಹೇಗೆ ಉಳಿಸಬಹುದು ಅಂತ ಮಾತಾಡಿದ್ವಿ, ಈಗ ಈ ರೈತರಿಗೆ ಯಾವ ರೀತಿ ಲಾಭ ನಷ್ಟ ಏನಾಗಿದೆ ಈ ಒಂದು ಬಜೆಟ್ ಅಲ್ಲಿ, ಯಾವ ರೀತಿ ಅಂತಹ ಒಂದು ಲಾಭಗಳನ್ನು ಅಥವಾ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು ಸರ್, ರಾಮರಾವ್ ಸರ್, ನಿಮ್ಮ ಅಭಿಪ್ರಾಯ ಇದರ ಬಗ್ಗೆ? ಈಗ ಬ್ಯಾಂಕ್ ಲೋನ್ಸ್ ಬಗ್ಗೆ ಈಗ ಅವರು ಸ್ವಲ್ಪ ಇಂಟ್ರೆಸ್ಟ್ ಸಬ್ವೆನ್ಷನ್ ಎಲ್ಲ ಕೊಟ್ಟಿದ್ದಾರೆ ಈ ಬಜೆಟಲ್ಲು. ನ್ಯಾಚುರಲ್ ಕಲಾಮಿಟೀಸ್ ಆದರೆ ಈಗ ಏನಾಗುತ್ತೆ ಅಂತ ಹೇಳಿದರೆ ಅವ್ರಿಗೆ ಲೋನ್ ಕಟ್ಟಲಿಕ್ಕೆ ಆಗೋದಿಲ್ಲ, ಸೊ ಆ ಲೋನ್ ರೀಸ್ಟ್ರಕ್ಚರ್ ಮಾಡ್ತಾರೆ ನೆಕ್ಸ್ಟ್ ಇಯರ್ ತನಕ, ಅದು ರೀಪೇಮೆಂಟ್ಗೆ ನೆಕ್ಸ್ಟ್ ಕ್ರಾಪಲ್ಲಿ ರೀಪೇಮೆಂಟ್ ಎಕ್ಸ್ಟೆಂಡ್ ಮಾಡ್ತಾರೆ. ಆ ಎಕ್ಸ್ಟೆಂಡೆಡ್ ಪೀರಿಯಡ್ಗೆ ದೇ ಆರ್ ಗಿವಿಂಗ್ ನೌ 2% ಇಂಟ್ರೆಸ್ಟ್ ಸಬ್ವೆನ್ಷನ್, ಅದು ಕಂಟಿನ್ಯೂ ಆಗುತ್ತೆ ಆ ಹಳೆ ಲೋನ್ಗೂ ಇಂಟ್ರೆಸ್ಟ್ ಸಬ್ವೆನ್ಷನ್ 2% ಕಂಟಿನ್ಯೂ ಆಗುತ್ತೆ. ಇಟ್ ಇಸ್ ಎ ಸಬ್ಸಿಡಿ ಓನ್ಲಿ, ಅದು ವಾಟ್ ಎವರ್ ಇಸ್ ದ ಇಂಟ್ರೆಸ್ಟ್ ಚಾರ್ಜ್ ಆನ್ ದ ಲೋನ್ ಆ ಪೀರಿಯಡ್ಗೆ ಆ ಅಮೌಂಟ್ ಗವರ್ಮೆಂಟ್ ವಿಲ್ ಗಿವ್ ಬ್ಯಾಕ್ ಟು ದ ಬ್ಯಾಂಕ್. ಸೊ ಎಫೆಕ್ಟಿವ್ಲಿ ಕಸ್ಟಮರ್ಗೆ ಈಗ ಅಗ್ರಿಕಲ್ಚರ್ ಲೋನ್ ಕ್ರಾಪ್ ಲೋನ್ಗೆ ಕನ್ಸೆಷನಲ್ ರೇಟ್ ಇದೆ 9%, ದೇ ವಿಲ್ ಹ್ಯಾವ್ ಟು ಪೇ ಓನ್ಲಿ 7%. ಈಗ ರೈತರಿಗೆ ನೀವು ಬನಂದ ಹೇಳಿದ್ರಲ್ಲ, ಈಗ ಅದು ಇವತ್ತಿದು ಹೈಲೈಟೆ, ಯಾಕಂದ್ರೆ ಅಪ್ ಟು 2 hectares ಹೋಲ್ಡಿಂಗ್ ಇದ್ದವರಿಗೆ 6,000 rupees ಡೈರೆಕ್ಟ್ ಅವರ ಬ್ಯಾಂಕ್ ಅಕೌಂಟಿಗೆ ಎವ್ರಿ ಇಯರ್ ಕ್ರೆಡಿಟ್ ಆಗುವ ಒಂದು ಸ್ಕೀಮ್ ಮಾಡಿದ್ದಾರೆ. ಅಫ್ಕೋರ್ಸ್ ಅದು 6,000 ಅನ್ನೋದು ತುಂಬ ಸಣ್ಣ ಅಮೌಂಟ್ ಅಂತ ಹೇಳ್ತಾರೆ, ಅದು ಓಕೆ, ದಟ್ ಈಸ್ ಕರೆಕ್ಟ್, ದಿಸ್ ಇಸ್ ಓನ್ಲಿ ಎ ಬಿಗಿನಿಂಗ್. ಅಂದರೆ ಅದು ಕೂಡ 6,000 ಇನ್ 3 equal installments, 2,000, 2,000, 2,000, ಒಂದು ಫಸ್ಟ್ ಕಂತು 2,000 rupees ಬಿಫೋರ್ 31st March ಅದು ಅಕೌಂಟಿಗೆ ಇದಾಗ್ತದೆ. ಬಟ್ ನನ್ನ ಪ್ರಕಾರ ಅದು ಹೇಗೆ ಅಂತ ಗೊತ್ತಿಲ್ಲ, ಇಟ್ ಈಸ್ ವೆರಿ ಸ್ಮಾಲ್ ಅಮೌಂಟ್ ವೆನ್ ಕಂಪೇರ್ಡ್ ಟು ದಿಸ್. 6,000 rupees ಒಂದು ಅಮೌಂಟ್ ಅದು ಯಾವ ಲೆಕ್ಕದಲ್ಲಿ ಅವರು ಇದು ಮಾಡಿದಾರೆ ಗೊತ್ತಿಲ್ಲ. ಆಫ್ಕೋರ್ಸ್ ಅದು ಬಜೆಟ್ ಪರ್ಮಿಟ್ ಅಂದರೆ ಬಜೆಟರಿ ಪ್ರೊವಿಷನ್ಸ್ ಇಲ್ಲ ಅಂತೇಳಿ ಅದು 6,000 ಮಾಡಿದ್ದಾರೆ ಏನು ಗೊತ್ತಿಲ್ಲ. ಆದರೆ ಇಟ್ ಈಸ್ ಒನ್ ವೇ ಆಫ್ ಒನ್ ಸ್ಟೆಪ್ ಎಹೆಡ್ ಅಂತ ಹೇಳ್ಬೋದು. ಹೌದು, ಏನಂದ್ರೆ ಅಪ್ ಟು 5 acres, 2 hectare ಅಂತ ಹೇಳಿದ್ರೆ 1 hectare ಅಂದ್ರೆ 2.5 acres, 2 hectare ಅಂದ್ರೆ ಅಪ್ ಟು 5 acres ಹೋಲ್ಡಿಂಗ್ ಇದ್ದವರಿಗೆ ವರ್ಷಕ್ಕೆ 6,000 rupees ಅವರ ಅಕೌಂಟಿಗೆ ನೇರ ಒಂದು ಕ್ರೆಡಿಟ್ ಆಗ್ತದೆ, ಅದೊಂದು ಪ್ರೊವಿಷನ್ ಮಾಡಿದ್ದಾರೆ. ಹಲೋ ಹಲೋ ಸರ್, ಮೂಡಗಿದ್ರಿಂದ
ನಿಮ್ಮ ಹೆಸರು ಸರ್? ಹಲೋ ಹಲೋ ಹೇಳಿ. ಹಲೋ ಹಲೋ, ಪ್ರಶ್ನೆ ಒಂದು ಕೇಳ್ಬೇಕಿತ್ತು ಮೇಡಮ್. ಹಾ ಕೇಳಿ, ಪ್ರಶ್ನೆ ಕೇಳಿ. ಸರ್, ಆಯುಷ್ಮಾನ್ ಭಾರತ್ ಜಾರಿಗೆ ತಂದಿದ್ದಾರೆ ಮೋದಿ ಅವರು. ಹಲೋ ಹೇಳಿ ಹೇಳಿ. ಕೆಲವರಿಗೆ ಸಿಕ್ಕಿದೆ, ಕೆಲವರಿಗೆ ಸಿಗ್ಲಿಲ್ಲ, ಅದನ್ನು ಹೇಗೆ ಸರ್ ಅಪ್ಲೈ ಮಾಡುದು? ಆಯುಷ್ಮಾನ್ ಭಾರತ್ ಯೋಜನೆ, ಅದರಲ್ಲಿ ನಮ್ಮ ವೆಬ್ಸೈಟ್ ಗೆ ಹೋದ್ರೆ ಅದರಲ್ಲಿ ಎಲ್ಲ ಡೀಟೇಲ್ ಉಂಟು ನೋಡಿ. ಅದು ವೆರಿ ಸಿಂಪಲ್ ಆಕ್ಚುಲಿ. ಅದು ಯಾರ್ಯಾರು ಏನಾದ್ರು ಉಂಟಾ? ಸಾರಿ, ಎಪಿಎಲ್ ಕಾರ್ಡ್ ಬಿಪಿಎಲ್ ಕಾರ್ಡ್ ಏನಾದ್ರು ಉಂಟಾ? ಹೌದು, ಅದು ಆಯುಷ್ಮಾನ್ ಭಾರತ್ ಗೆ ಅದು ಉಂಟು. ಯಾಕಂದ್ರೆ ಅದರಲ್ಲಿ ತುಂಬಾ ಕಂಡೀಷನ್ಸ್ ಉಂಟು. ಅದು ನೀವು ಟೂ ವೀಲರ್ ಇರಬಾರ್ದು, ಮತ್ತೆ ನಿಮ್ಮ ಇನ್ಕಮ್, ಅದು ತುಂಬಾ ಅದು ಕ್ಲಾಸಸ್ ಉಂಟು. ಅದು ಅದು ಅಲ್ಲ ಸರ್, ಅವರು ಆಯುಷ್ಮಾನ್ ಬಂದವರಿಗೆ ಫೋರ್ ವೀಲರ್ ಉಂಟು, ಬಸ್ ಉಂಟು, ಕಾರ್ ಉಂಟು, ಆದ್ರೆ ಬಡವರಿಗೆ ಸಿಕ್ತಾ ಇಲ್ಲ ಯಾರಿಗೆ ಯೋಜನೆ. ಬಡವರು ಅದು ಅಪ್ಲೈ ಮಾಡಿ ನೋಡಿ, ಬಡವರು ಅಪ್ಲೈ ಮಾಡಿದ್ರೆ ಅವ್ರಿಗೆ ಸಿಗ್ತದೆ. ಯಾರಿಗೆ ಕಾರ್ ಉಂಟು ಇದುಂಟು, ಯಾರು ಮಾಡಿದ್ರೆ ಮಿಸ್ ಯೂಸ್ ಮಾಡಿದವರಿಗೆ ಅವರು ಹಿಡಿತಾರೆ. ಈಗ ಸಿಗುವುದು ಎಲ್ಲ ಪಾಪದವರಿಗೆ, ಯಾವುದು ಸವಲತ್ತುಗಳು ಕರೆಕ್ಟ್ ಇಲ್ಲಿ ಹಳ್ಳಿಯಲ್ಲಿ ಸಿಗುತ್ತಿಲ್ಲ. ಎಲ್ಲ ಜಾರಿಗೆ ಪಾಪದವರಿಗೆ ಸವಲತ್ತು ಸಿಗುದಿಲ್ಲ. ಈಗ ನೋಡಿ, ಪೆನ್ಷನ್ ಸ್ಕೀಮ್ ಈಗ ಒಂದು ಬಹಳ ಒಂದು ಒಳ್ಳೆ ಸ್ಕೀಮ್ ಮಾಡಿದಾರೆ ನೋಡಿ. ಅಸಂಘಟಿತ ಕಾರ್ಮಿಕ ವಲಯಕ್ಕೆ ನೀವು ತಿಂಗಳಿಗೆ 100 ರೂಪಾಯಿ ಕಟ್ತಾ ಹೋದ್ರೆ ರಿಟೈರ್ಮೆಂಟ್ ಆದ್ಮೇಲೆ ಮಿನಿಮಮ್ 3000 ರುಪೀಸ್ ಪರ್ ಮಂತ್ ಪೆನ್ಷನ್ ಸಿಗ್ತದೆ. ಅದು ಕೂಡ ಸರ್, ನೀವು ಎಷ್ಟು ಹಣ ಹಾಕ್ತೀರಿ ಅದೇ ಅಮೌಂಟನ್ನು ಸರ್ಕಾರ ಕೂಡ ಭರಿಸ್ತದೆ. ಭರಿಸಿ ಅಸಂಘ, ಈಗ ರಿಕ್ಷಾ ಡ್ರೈವರ್ಸ್ ಇರಬಹುದು ಅಥವಾ ನಿಮ್ಮ ಈಗ ಮೋದಿ ಓಟಿಗಿಂತ ಬಜೆಟ್ಗಿಂತ ಮುಂಚೆ ಆಯುಷ್ಮಾನ್ ಭಾರತ ತಂದಿದ್ದಾರೆ. ಅದರಲ್ಲಿ ಪಾಪದವರಿಗೆ ಯಾವುದೇ ಆಯುಷ್ಮಾನ್ ಭಾರತ್ ಸಿಗ್ಲಿಲ್ಲ. ಅದು ಜಾಸ್ತಿ ಅಲ್ಲ, ಪಾಪದವರಿಗೆ ಬೇರೆ ಯೋಜನೆ ಉಂಟಲ್ಲ. ಈಗ ಜನ್ಧನ್ ಯೋಜನೆ ಪ್ರಕಾರ ಈಗ ಅವರು ಇದು ಮಾಡಿದ್ರೆ ಬೇರೆ ಕೂಡ ಇನ್ಶೂರೆನ್ಸ್ ಸ್ಕೀಮ್ ಆಲ್ರೆಡಿ ಉಂಟಲ್ಲ. ಆಯುಷ್ಮಾನ್ ಭಾರತ್ ಇಲ್ಲದಿದ್ರೆ ಕೂಡ ಮೆಡಿಕಲ್ ಇನ್ಶೂರೆನ್ಸ್ 12 ರೂಪಾಯಿ ಏನೋ ನೀವು ಕಟ್ಟಿದ್ರೆ ತಿಂಗಳಿಗ, ಆಯುಷ್ಮಾನ್ ಭಾರತ ಕಾರ್ಡ್ ಬೇಕು. ಅದಕ್ಕೆ ಹೇಗೆ ಒಂದು ವೆಬ್ಸೈಟ್ ಅಲ್ಲಿ ಹೇಗೆ ಕಾರ್ಡ್ ನಮಗೆ ಈಗ ಅದರ ಸವಲತ್ತು ಸರಿಯಾಗಿ ಸಿಗ್ತಾ ಇಲ್ಲ. ಸವಲತ್ತು ಯಾರು? ಯು ಕ್ಯಾನ್, ನೀವು ನಿಮ್ಮ ಬ್ಯಾಂಕ್ ಅಕೌಂಟ್ ಉಂಟಲ್ಲ ಅಲ್ಲಿ ನೀವು ಹೋದ್ರೆ ಬ್ಯಾಂಕ್ ತುಂಬಾ ನೀವು ಅದನ್ನು ಮಾಡ್ಲಿಕ್ಕೆ ಆಗ್ತದೆ. ಅಲ್ಲ, ಬ್ಯಾಂಕ್ನಲ್ಲಿ ಹೋದ್ರೆ, ಸಿಂಡಿಕೇಟ್ ಬ್ಯಾಂಕಿಗೆ ಹೋದ್ರೆ ಅವರು ಹೇಳ್ತಾರೆ ನಾವು ಸ್ಕೀಮ್ ತಂದದಲ್ಲ, ನಮ್ದು ಯಾವ್ದು ಇಲ್ಲ ಅಂತ ಹೇಳ್ತಾರೆ. ಹಾಗಾದ್ರೆ ನೀವೊಂದು ಪಿ ಎಂ ಆಫೀಸಿಗೆ ಒಂದು ಕಂಪ್ಲೇಂಟ್ ಹಾಕೋದು ಒಳ್ಳೇದು. ಯಾಕಂದ್ರೆ ಅವ್ರದ್ದು ವೆಬ್ಸೈಟ್ ಇದು ಉಂಟು ನೋಡಿ, ಅದರಲ್ಲಿ ಮೇಲ್ ಐ ಡಿ ಉಂಟು. ನೀವು ಕಂಪ್ಲೇಂಟ್ ಹಾಕಿ, ಅವ್ರು ಇಮಿಡಿಯೇಟ್ಲಿ ಆಕ್ಷನ್ ತಗೊಳ್ತಾರೆ. ಈಗ ಒಂದು ಬಹಳ ಒಂದು ಸಂತೋಷ ಇದು ವಿಷಯ ಅಂದ್ರೆ, ನೀವು ಯಾರು ಪಿ ಎಂ ಆಫೀಸಿಗೆ ಅಥವಾ ನಿಮ್ಮ ಅದಕ್ಕೆ ಕನ್ಸರ್ನ್ಡ್ ಇದಕ್ಕೆ ನೀವು ಮೇಲಲ್ಲಿ ಯಾವುದೋ ಒಂದು ಕಂಪ್ಲೇಂಟ್ ಹಾಕಿದ್ರೆ ಇಮಿಡಿಯೇಟ್ಲಿ ಆಕ್ಷನ್ ತಗೊಳ್ತಾರೆ. ಮುಂಚಿನ ಹಾಗೆ ಅವರು ಕಡೆಗಣಿಸುವುದಿಲ್ಲ ಅದು. ಆಯ್ತು, ನಿಮ್ಮ ಒಂದು ಕ್ವಶನ್, ಧನ್ಯವಾದ. ಈಗ ಟೈಮ್ ಆಗ್ತಾ ಬಂತು. ಬೇರೆ ಸರ್, ಕೊನೆಯದಾಗಿ ಈ ಬಜೆಟ್ ಬಗ್ಗೆ ಹೇಳೋದಾದ್ರೆ, ಎಷ್ಟೋ ಜನಕ್ಕೆ ಲಾಭ ಇದೆ, ನಷ್ಟ ಇದೆ. ನಮ್ಮ ತುಳು ಸಿನಿಮಾ ರಂಗಕ್ಕೆ ಏನಾದ್ರೂ ಕೊಡುಗೆ ಅಂತ ಏನಾದ್ರೂ ನಮ್ಗೆ ಯೂಸ್ಫುಲ್ ಆಗುವಂತದ್ದು ಏನಾದ್ರೂ ಇದೆಯಾ ಸಿನಿಮಾ ರಂಗಕ್ಕೆ? ಏನಾದ್ರೂ ಯೂಸ್ಫುಲ್ ಆಗುತ್ತೆ? ತುಳು ಸಿನಿಮಾ ಅಂತ ನಾನು ಸ್ಪೆಸಿಫಿಕ್ ಹೇಳುದಿಲ್ಲ, ಯಾಕಂದ್ರೆ ನಮ್ಮ ದೇಶದಲ್ಲಿ ತುಂಬಾ ಭಾಷೆ ಉಂಟು. ತುಳು ಬಗ್ಗೆ ನಮ್ಗೆ ಅಭಿಮಾನ ಉಂಟು, ನಾವು ಇಲ್ಲಿ ಅವರು ಅದು ಬೇರೆ ವಿಷಯ. ಈಗ ಸಿನಿಮಾ ರಂಗಕ್ಕೆ ಸಿಂಗಲ್ ವಿಂಡೋ ಸ್ಕೀಮ್ ಅಂತ ಕ್ಲಿಯರೆನ್ಸ್ ಒಂದು ಹಾಕಿದ್ದಾರೆ. ಯಾಕಂದ್ರೆ ಅವ್ರು ಬೇರೆ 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 ಕಡೆಯಲ್ಲಿ ಕ್ಲಿಯರೆನ್ಸ್ ಎಲ್ಲ ಮಾಡುವಾಗ ತುಂಬಾ ಕಷ್ಟ ಆಗ್ತದೆ. ಎಂಟರ್ಟೈನ್ಮೆಂಟ್ ಇಂಡಸ್ಟ್ರಿಗೆ ಇದೊಂದು ಬೂಸ್ಟ್ ಅಂತ ಹೇಳ್ಬೋದು. ಯಾಕಂದ್ರೆ ಮುಂಚೆ ಫಾರಿನರ್ಸ್ ಇಲ್ಲಿ ಬಂದು ಸಿನಿಮಾ ಮಾಡೋದಾದ್ರೆ ಅವರಿಗೆ ಸಿಂಗಲ್ ವಿಂಡೋ ಕ್ಲಿಯರೆನ್ಸ್ ಇತ್ತು. ಈಗ ನಮ್ಮ ಇಲ್ಲಿ ಲೋಕಲ್ಸ್ನವರು ಕೂಡ, ಡೊಮೆಸ್ಟಿಕ್ನವರು ಕೂಡ ಯಾವುದೇ ಸಿನಿಮಾ ಮಾಡೋದಾದ್ರೆ ಎಂಟರ್ಟೈನ್ಮೆಂಟ್ ಇಂಡಸ್ಟ್ರಿ ಹೋಗೋದಾದ್ರೆ ಸಿಂಗಲ್ ವಿಂಡೋ ಕ್ಲಿಯರೆನ್ಸ್ ಇಂಟ್ರೊಡ್ಯೂಸ್ ಮಾಡೋದು. ಅದರೊಂದು ರೂಪುರೇಷೆಯಾಗಿ ಅದು ಪ್ರೊಸೀಜರ್ ಆಗಿ ಅದೆಲ್ಲ ಇನ್ನೂ ಡೀಟೇಲ್ ಗೊತ್ತಾಗಲಿಲ್ಲ. ಬಟ್ ದೇ ಹ್ಯಾವ್ ಕಮ್ ಅಪ್ ಇನ್ ದಿಸ್ ಬಜೆಟ್. ಸಿನಿಮಾ ರಂಗಕ್ಕೆ ಕೂಡ ಅದು ಸಿಂಗಲ್ ವಿಂಡೋ ಕ್ಲಿಯರೆನ್ಸ್. ಈ ಬಜೆಟ್ ಹಿತವೇ ಅಹಿತವೇ ಅಂತ ಹೇಳಿದ್ರೆ ನೀವೇನು ಹೇಳ್ತೀರಾ ಸರ್ ಇದರ ಬಗ್ಗೆ? ಈ ಬಜೆಟ್ ಅಹಿತ ಅಂತ ಹೇಳಿದ್ರೆ ನಾವು ಏನೋ ಸಮಥಿಂಗ್ ಇಸ್ ರಾಂಗ್ ವಿತ್ ಅಸ್. ಮತ್ತೆ ಏನಂದ್ರೆ ನಮ್ಮ ಎಕ್ಸ್ಪೆಕ್ಟೇಷನ್ ಲೆವೆಲ್ ಯಾವಾಗಲೂ ಜಾಸ್ತಿ ಇರ್ತದೆ. ಈಗ 6,000 ರೂಪಾಯಿ ನಿಮ್ಮ 2 ಹೆಕ್ಟೇರ್ ಜಾಗ ಇದ್ದವರಿಗೆ ಕೊಡುವುದು ನನ್ನ ಪ್ರಕಾರ ಕಮ್ಮಿ. ಬಟ್ ಒಮ್ಮೆಲೆ ಜಾಸ್ತಿ ಕೊಡ್ಲಿಕ್ಕೆ ಕೂಡ ಸರ್ಕಾರದಲ್ಲಿ ಅಷ್ಟು ತಾಕತ್ತು ಬೇಕಂದ್ರೆ ಸೆವೆಂಟಿ ಫೈವ್ ಥೌಸಂಡ್ ಕ್ರೋರ್ಸ್. ಅದಕ್ಕಿಂತ ಬಜೆಟ್ ಮಾಡಿದ್ರೆ ಈಗ ನಮ್ಗೆ ಹೊರಲಾರದಷ್ಟು ಭಾರ ಇತ್ತು, ಮತ್ತೆ ಪ್ರಾಬ್ಲಮ್ ಆಗ್ತದಲ್ಲ. ಮತ್ತೆ ಪುಗ್ಗ ಉಂಟಲ್ಲ ಬಲೂನ್, ಅದಕ್ಕೆ ನೀವು ಗಾಳಿ ಹಾಕಿದ್ರೆ ಎಷ್ಟು ಗಾಳಿ ಹಾಕ್ಬಹುದು? ಒಂದು ದೊಡ್ಡದಾಗೋದು. ಇನ್ನು ಹೆಚ್ಚು ಗಾಳಿ ಹಾಕಿದ್ರೆ ಏನಾಗ್ತದೆ? ಪುಗ್ಗ ಒಡೆದು ಹೋಗ್ತದೆ. ಆದ್ರಿಂದ ನಾವು ಹೆಚ್ಚಿನ ಬೊನಾಂಜ ಸರ್ಕಾರದಿಂದ ನಾವು ಎಕ್ಸ್ಪೆಕ್ಟ್ ಮಾಡೋದ್ ಬದಲಿಗೆ ಒಳ್ಳೆಯ ಒಂದು ಪಾಲಿಸಿ ಮ್ಯಾಟರ್ ಲಾಂಗ್. ಈಗ ನೋಡಿ, 27 ಕಿಲೋಮೀಟರ್ ಪ್ರತಿ ದಿನ ನ್ಯಾಷನಲ್ ಹೈವೇ ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದಾರೆ. ರೋಡ್ ಡೆವಲಪ್ಮೆಂಟ್ ಆದ್ರೆ ಆಟೋಮೆಟಿಕಲಿ ನಮ್ಮ ಇಕೊನಾಮಿಕ್ ಡೆವಲಪ್ಮೆಂಟ್. ನಿಮ್ಮ ಪ್ರಕಾರ ಈ ಬಜೆಟ್ ಹೇಗೆ? ನಿಮ್ಮ ನಮ್ಮ
ಪುರೋಹಿತರೆಲ್ಲ ಹೇಳ್ತಾರೆ ತಥಾಸ್ತು ಅಂತ ಹೇಳಿ, ಹಾಗೆ ಎಸ್ಎಸ್ ನಾಯ್ಕನೇ ಹೇಳುದು ಅದಕ್ಕೆ ತಥಾಸ್ತು. ಬಾಲಚಂದ್ರರಾವ್ ಸರ್, ಬಜೆಟ್ ಗವರ್ಮೆಂಟ್ ತುಂಬಾ ಎಫರ್ಟ್ಸ್ ಮಾಡಿದ್ದಾರೆ ಟು ಕವರ್ ಆಲ್ ಸೆಗ್ಮೆಂಟ್ ಆಫ್ ಪೀಪಲ್. ಬಟ್ ಈ ಗೌರ್ಮೆಂಟ್ ಈಗ ಈಗ ಲಾಸ್ಟ್ ಒಬ್ರು ಹೇಳ್ತಾ ಇದ್ರು ಆಯುಷ್ಮಾನ್ ಭಾರತ್ ಅಂತ ಹೇಳಿ, ಅದು ನನಗೆ ಬೆನಿಫಿಟ್ ಸಿಕ್ಕಲಿಲ್ಲ ಫೋರ್ ವೀಲರ್ದವ್ರಿಗೆ. ಸಿ, ಸೆಂಟ್ರಲ್ ಗೌರ್ಮೆಂಟ್ ಈಸ್ ಇಂಪ್ಲಿಮೆಂಟಿಂಗ್ ದ ಸ್ಕೀಮ್, ಇಂಪ್ಲಿಮೆಂಟೇಷನ್ ಹ್ಯಾಪನ್ಸ್ ಅಟ್ ದ ಸ್ಟೇಟ್ ಲೆವೆಲ್. ನಾವು ನಮಗೆ ಬೆನಿಫಿಟ್ ಅದು ಸಿಕ್ಕಲಿಲ್ಲ ಅಂತ ಹೇಳಿದರೆ ಅದು ಯಾರ ಏಜೆನ್ಸಿ ಅಲ್ಲಿ ಹೋಗಿ ನಾವು ವಿ ಹ್ಯಾವ್ ಟು ಸೀ ದಟ್ ವಿ ಗೆಟ್ ದಟ್ ಬೆನಿಫಿಟ್ ಇಫ್ ಯು ಆರ್ ಎಲಿಜಿಬಲ್ ಅಂಡರ್ ಇಟ್. ನಾವು ಸಿಂಪ್ಲಿ ನಮಗೆ ಸಿಕ್ಕಲಿಲ್ಲ ನಮಗೆ ಸಿಕ್ಕಲಿಲ್ಲ ಅಂತ ಹೇಳಿದರೆ ಇಟ್ ವಿಲ್ ನಾಟ್ ಕಮ್ ಆ್ಯಂಡ್ ಫಾಲ್ ಇನ್ ಯುವರ್ ಲ್ಯಾಪ್, ಅದಾಗೋದಿಲ್ಲ. ಸಿ, ಕೇಂದ್ರ ಸರ್ಕಾರ ಸ್ಕೀಮ್ ತರ್ತಾರೆ, ಯೋಜನೆ ತರ್ತಾರೆ, ಬಟ್ ಇಟ್ ಈಸ್ ಫಾರ್ ಅಸ್ ಟು, ನಮ್ಮದು ಹಕ್ಕೇನು, ನಾವು ಅದು ಡಿಮಾಂಡ್ ಮಾಡಿ ತಗೋಬೇಕು. ದಟ್ ದೇ ಆರ್ ನಾಟ್ ಡೂಯಿಂಗ್, ದೇ ಆರ್ ಓನ್ಲಿ ಬ್ಲೇಮಿಂಗ್ ದಟ್ ಫೋರ್ ವೀಲರ್ ಅವನಿಗೆ ಸಿಕ್ಕಿದೆ ನಮಗೆ ಸಿಕ್ಕಲಿಲ್ಲ. ನಿಜವಾಗ್ಲೂ ಎಲ್ಲ ನಮ್ಮ ವೀಕ್ಷಕರಿಗೆ ಉತ್ತಮವಾಗಿ ಸಲಹೆಗಳನ್ನು ನೀಡಿದಿರಾ, ನೀವೆಲ್ಲ ಗೊಂದಲಗಳಿಗೆಲ್ಲ ಪರಿಹಾರ ನೀಡಿ. ಇನ್ನೊಂದು ಸಣ್ಣದಂತು, 100,000 ಹಳ್ಳಿಗಳಿಗೆ 5 ವರ್ಷದಲ್ಲಿ ಡಿಜಿಟೈಸೇಷನ್ ಅಂದ್ರೆ, ನಾವು ಈಗ ಏನಾಗಿದೆ ಎಲ್ಲ ಹಳ್ಳಿಯಿಂದ ಪಟ್ಟಣಕ್ಕೆ ಬರ್ತಾರೆ ಯಾಕಂದ್ರೆ ಹಳ್ಳಿಯಲ್ಲಿ ಸೌಲಭ್ಯ ಇಲ್ಲ ಅಂತೇಳಿ. ಈಗ ಎಲ್ಲ ಸೌಲಭ್ಯ ಹಳ್ಳಿಗಳಿಗೆ, ಈಗ ಪ್ರಧಾನ ಮಂತ್ರಿ ಗ್ರಾಮ ಸಡಕ್ ಯೋಜನಾ, ಅದರಲ್ಲಿ ಕೂಡ ತುಂಬಾ ಒಂದು ಬೆನಿಫಿಟ್ ಕೊಡ್ತಾ ಇದೆ. ರೂರಲ್ ರೋಡ್ಸ್, ಮತ್ತೆ ರೂರಲ್ ರೋಡ್ಸ್ ಈಗ ಕೊಡ್ತಾರೆ. ಎಲೆಕ್ಟ್ರಿಸಿಟಿ, ಪ್ರತಿ ಮನೆಗೊಂದು ಎಲೆಕ್ಟ್ರಿಸಿಟಿ ಕನೆಕ್ಷನ್ ಕೊಡುವ ಪ್ರೊವಿಷನ್, ಶೌಚಾಲಯ ಸ್ವಚ್ಛ ಭಾರತ್ ಅಡಿಯಲ್ಲಿ ಅದು ಕೂಡ ಮಾಡ್ತಾ ಇದ್ದಾರೆ. ಆಮೇಲೆ ಡಿಜಿಟೈಸೇಷನ್ ಪ್ರಕಾರ ಪ್ರತಿ ಹಳ್ಳಿ ಹಳ್ಳಿಯಲ್ಲಿ ಕೂಡ ಡಿಜಿಟೈಸೇಷನ್. ಆವಾಗ ಡ್ಯೂ ಟು ದ ಗ್ಲೋಬಲೈಸೇಷನ್ ಫ್ರಮ್ ಎನಿ ವಿಲೇಜ್ ವಿ ಕ್ಯಾನ್ ಅಕ್ಸೆಸ್ ಎನಿ ಪಾರ್ಟ್ ಆಫ್ ದಿ ವರ್ಲ್ಡ್. ಆವಾಗ ನಾವು ಈ ಬ್ರೈನ್ ಡ್ರೈನ್ ಆಗುದು, ಪಟ್ಟಣಕ್ಕೆ ವಲಸನೆ ಹೋಗುದು, ಟೂ ಮಚ್ ಅರ್ಬನೈಸೇಷನ್ ನಾವು ತಪ್ಪಿಸಿ ಹಳ್ಳಿಯಲ್ಲೇ ನಾವು ಸ್ವೋದ್ಯೋಗ ಮಾಡಲಿಕ್ಕೆ ಪ್ರತಿಯೊಂದಕ್ಕೆ ನಾವು ಸಹಕಾರ ಆಗ್ತದೆ. ಅಂದರೆ ಈ ಬಜೆಟ್ ಅನ್ನೋದು ಈಗ ಲಾಂಗ್ ಟರ್ಮ್ ವಿಷನ್ ಕೂಡ ಉಂಟು, ಶಾರ್ಟ್ ಟರ್ಮ್ ಬೆನಿಫಿಟ್ಸ್ ಕೂಡ ಉಂಟು. ಇದು ಜನಹಿತ ಜನಪರ ಹಾಗೂ ಏನು ಹೇಳ್ತಾರೆ, ಜನಹಿತ ಜನಪರ ಮತ್ತು ಜನಪ್ರಿಯ ಅದು ಕೂಡ ಹೇಳ್ಬೋದು. ಮತ್ತೆ ಒಂದು ಐತಿಹಾಸಿಕ ಬಜೆಟ್ ಅಂತ ಹೇಳಲಿಕ್ಕೆ ನನ್ನ ಒಂದು ಅನಿಸಿಕೆ. ಓಕೆ ಸರ್, ಕಾರ್ಯಕ್ರಮಕ್ಕೆ ಬಂದು ನಮ್ಮ ಜೊತೆ ಚರ್ಚೆ ಮಾಡಿದ ನಿಮ್ಮ ಮೂವರಿಗೂ ಧನ್ಯವಾದಗಳನ್ನು ಹೇಳ್ತೇನೆ. ನಮ್ಮ ಕುಡ್ಲದ ವತಿಯಿಂದ ಧನ್ಯವಾದಗಳು ಸರ್ ಕೆ ಎಸ್ ಬಾಲಚಂದ್ರ ರಾವ್ ಸರ್ಗೆ, ರಾಮರಾಯ್ ಸರ್ಗೆ ಹಾಗೂ ಸಿಎಸ್ಎಸ್ ನಾಯಕರ ಅವರಿಗೆ. ನಮ್ಮ ಪ್ರೈಮ್ ಡಿಬೇಟ್ ಕಾರ್ಯಕ್ರಮ ಇನ್ನು ಮುಂದಿನ ಕಾರ್ಯಕ್ರಮದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿ ತನಕ ನೋಡ್ತಾ ಇರಿ ನಮ್ಮ ಕುಡ್ಲ, ಇದು ನಿಮ್ಮಿಂದ ನಿಮಗಾಗಿ ನಿಮಗೋಸ್ಕರ. ಧನ್ಯವಾದಗಳು.